कारणेषु मन्त्री भोज्येषु माता रूपेषु लक्ष्मी क्षमया धरित्री शयनेषु ರಂಭಾ ಕನಸು ಕಟ್ಟು ಕೈಗಳಿಗೆ ಕಷ್ಟ ಉಂಟು ನೂರಾರು ಬ್ರಹ್ಮ ಬರೆದ ಬರಹದಲ್ಲಿ ದಿನಕ್ಕೊಂದು ಕಣ್ಣೆರೆದು ನೋಡು ಕಾಮಿನಿಯ ಮೋಹಕಾಲದಲ್ಲಿ ಬಿದ್ದು ಪಾಠದ ಉಳಿವೆ ನನಗೆ ಪಾಠ ಹೇಳಲು ಬರ್ತೀಯೇನೋ ದೊಡ್ಡ ಪಂಡಿತನೇ ನೀನು ಹಿರಿಯವರಾಗಿ ಹುಟ್ಟಿ ಕೀರ್ತನ ಮಾತಾಡಲು ನಿಮಗೆ ನಾಚಿಕೆಯಾಗಲ್ವಾ? ಮನುಷ್ಯ ಮಾನವನಾಗಬೇಕೆ ಹೊರತು ದಾನವನಾಗಬಾರ್ದು. ನಾವು ಯಾವಾಗಲೂ ಇತಿಹಾಸ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರುವಂತ ಕೆಲಸ ಮಾಡಬೇಕೇ ವಿನಃ ರಾಕ್ಷಸ ವೃತ್ತಿಗೆ ಕೈ ಹಾಕಬಾರ್ದು. ಮನೆಯಲ್ಲಿ ಬೇಕಾದ ನಡೆಯಲ್ಲಮ್ಮ. ಈ ನನ್ನ ಸರ್ವಸ್ವವನ್ನು ತಾನೇ ಏನಾದರೂ ನಿನ್ ಮದುವೆ ಮಾಡ್ತೀನಮ್ಮ. ಇದನ್ನ ಎಂತ ತಾಯಪಾದ ಸಾಕ್ಷಿಯಾಗಿರು. ಸತ್ಯ ಸತ್ಯ ಸತ್ಯ. ನೀನು ನನಗೆ ಮಾಡುವ ಉಪಕಾರ ನೆನೆಸಿದ್ರೆ ನನ್ನ ಜನ್ಮ ಚಪ್ಪಲಿ ಮಾಡಿಕೊಂಡು ಜನ್ಮದಲ್ಲಿ ಸಾಕಾಗಲ್ಲ ಕಣೋ. ನನ್ನ ತಾಯಿ ಕಾಯಿಲೆ ಬಂದಿರುವಾಗ ನಿನ್ನ ಸಹಾಯದಿಂದ ಬಂದ್ರೆ ತಾಯಿ ತಪ್ಪಲಿ ಆಗಿದ್ದೆ ಕಣೋ. ಒಂದೇ ಮನೆ ಎರಡು ಮಲ್ಲಿಗೆಯ ಮಗುಗಳು, ಒಂದೇ ಮನೆ ಎರಡು ತುಂಬಿಗಳ ಪಾಲದು. ಒಂದೇ ಮನೆಯಲ್ಲಿ ಎರಡು ವಿಧದ ಹೆಣ್ಣುಗಳು, ಒಬ್ಬಳು ಕುರುಳಿ ಮತ್ತೊಬ್ಬಳು ಅಪ್ಸರೆ. ಈ ಎರಡು ವಿಧದ ಹೆಣ್ಣುಗಳಲ್ಲಿ ನಾ ಕಂಡಿಟ್ಟ ರುದ್ರೇಶನ ಹೆಂಡತಿ ರಾಜಶ್ರೀ ಫಸ್ಟ್ ಕ್ವಾಲಿಟಿ ಹೆಣ್ಣಾದ್ರು ಅದನ್ನದು ಸೆಕೆಂಡ್ ಕ್ವಾಲಿಟಿನೇ. ಆದ್ರೂ ಪರವಾಗಿಲ್ಲ, ಸುಖ ಬಯಸುವ ಈ ಬಂಡನಿಗೆ ಅಂತವಳೇ ಗವತಿ. ಲೇ ನನ್ನ ಮುದ್ದಿನ ಮಾವನ ಮಗಳೇ ಖಾಲಿ, ನನ್ನ ಪ್ರೀತಿಗೆ ಹಾಕ್ಬೇಡ್ವೆ ಬೇಲಿ. ಯಾವತ್ತಿದ್ರು ನಿನ್ ಶೀಲಕ್ಕೆ ಮಾಡ್ತೀನಿ ನಾನೇ ಬೋಣಿ. ಒಂದೇ ವರ್ಷದಲ್ಲಿ ಕೊಡ್ತೀನಿ ನಿನ್ಗೆ ಅವಳಿ ಜೋಳಿ. ಏಳೇಳು ಜನ್ಮಕ್ಕೂ ನಡ್ಸೋಣ ಸಂಸಾರ ದೋಣಿ ದೋಣಿ ದೋಣಿ. ಏ ಕಾಳೆ, ನಿಮ್ಮ ಅಪ್ಪನಿಗೆ ಹೇಳ್ತೀನಿ ಒಂದ್ ಚಾಡೆ, ಸರಿಯಾದ ಸಮಯ ನೋಡಿ ಮತ್ತಿ ತಾಳಪ್ಪಂತ ಸದ್ದ ಕರ್ಕೊಂಡೋಗಿ ನಿನ್ ಕೋಳಿ ಕಟ್ತೀನಿ ಒಂದ್ ತಾಲೆ. ಕಟ್ಲಿಲ್ಲ ಅಂದ್ರೆ ನನ್ನ ಹೆಸರು ರಂಗ, ಪಾಂಡುರಂಗನೇ ಅಲ್ಲ. ಇನ್ನೊಂದು ಕಾಣಲ್ಲ ಯಾಳ್ಮಾನೆ ಎಮ್ಮೆ. ಎಂದೆಂದಿಗೂ ನಗುತ್ತಿರು ನೀನು, ನಿನ್ನ ನಗುವಲ್ಲೇ ನಗುವೆನು. ಜಗವೊಂದು ನ್ಯಾಯಾಲಯ, ಇದರ ಅಧಿಕಾರಿ ನಾನು ನಿನ್ನ ನಗುವಿಗೆ ಬೆಲೆಯನ್ನು ಕಟ್ಟುವ ಬೆಲೆ ಇದೆ ಏನು? ಭುವಿಯಲ್ಲಿ ಹೇಳು ಆಕಾಶದ ಸೂರ್ಯಗೆ ಸಮಾನ, ಹಳ್ಳಿಗೆ ಗೌಡರ ದಿವಾನ, ಮಣ್ಣಿನ ಮಕ್ಕಳ ಹೃದಯದಲ್ಲಿ ಇವರೇ ಯಜಮಾನ. ನಮ್ಮೂರಿನ ಉಜ್ವಲ ಚರಿತೆಯ ಪುಟದಲ್ಲಿ ಇವರದೇ ಗುಣಗಾನ. ಗೌಡರೇ ನಮ್ಮ ಪ್ರೀತಿ ಅಣ್ಣ. ಸೂರ್ಯಗೆ ಸಮಾನ, ಹಳ್ಳಿಗೆ ಗೌಡರ ದಿವಾನ. ಹುಟ್ಟಿಯ ಒಳಗೆ ಕೈ ಹಾಕಿ ತರುವೆನು ನಾನು, ಬಿಳಿ ಹಲ್ಲಿನ ಚಂದ್ರನ ಹೊಳಪನು ಉಡುಗೊರೆಯಾಗಿ ತೆಗೆದುಕೊ ನೀನು. ಯಾಕೆಂದರೆ ಬರ್ತಡೆ ನಿನ್ನ ಬರ್ತಾನೆ